ಹಾಯ್ ಫ್ರೆಂಡ್ಸ್, ಗುಡ್ ಮಾರ್ನಿಂಗ್ ಎಲ್ಲರಿಗೂ. ರಾತ್ರಿ ಡಾಬಾ ಹತ್ರ ಹಾಕಿ ಅಲ್ಲೇ ಮಲಗಿಬಿಟ್ಟಿದ್ವಿ. ಒಳ್ಳೆ ಊಟ ಮಾಡಿ ನೈಟು. ಯಾಕೆಂದ್ರೆ ಒಬ್ಬನೇ ಅಲ್ವಾ ಬಂದಿದ್ದು, ಮೊನ್ನೆ ನೈಟು ನಿದ್ದೆ ಇರಲಿಲ್ಲ, ಡೇಲಿ ನಿದ್ದೆ ಇರಲಿಲ್ಲ. ಅದರಿಂದ ಅಲ್ಲೇ ಹಾಕಿ ರೆಸ್ಟ್ ಮಾಡಿದ್ವಿ. ಈಗ ಬೆಳಗ್ಗೆ ಎದ್ದು ಅಮರಾವತಿ ಕಡೆ ಹೋಗ್ತಿದ್ವಿ. ನೋಡಿ, ಇದೇ ಸಮೃದ್ಧಿ ಎಕ್ಸ್ಪ್ರೆಸ್ ವೇ, ಮುಂಬೈ ಟು ನಾಗ್ಪುರ ಹೈವೇ ಎಕ್ಸ್ಪ್ರೆಸ್ ವೇ. ಇದೇ ರೋಡಲ್ಲೇ ಹೋಗ್ಬೇಕು. ಈಗ ಈ ರೋಡಲ್ಲೇ ಒಂದು 350-400 ಕಿಲೋಮೀಟರ್ ಜರ್ನಿ ಮಾಡಬೇಕು. ಈ ಟೋಲ್ ಅಂತೂ ಸಿಕ್ಕಾಪಟ್ಟೆ ಇದೆ, ಕಿಲೋಮೀಟರ್ ಲೆಕ್ಕ. ಟೋಲ್ ಗೇಟ್ ಅಮೌಂಟ್ ಕಟ್ ಮಾಡ್ತಾರೆ. ನೋಡೋಣ ಬನ್ನಿ ಎಷ್ಟು ಕಟ್ ಆಗುತ್ತೆ, ಏನೋ ಕತೆ ಇದು ಅಂತ. ನಮ್ದು ಇನ್ನೊಂದು ಗಾಡಿ ಬಂದಿತ್ತಲ್ಲ, 2 ಗಾಡಿ ಜೊತೆಯಲ್ಲೇ ಹೋಗ್ತಾ ಇದೀವಿ. ನಮ್ಮ ಕೇಶವಣ್ಣ ಅವರು ಎಲ್ಲ ಅಡಿಗೆ ಸಾಮಾನೆಲ್ಲ ತಗೊಂಡಿದೀವಿ ಗುರು. ಎಲ್ಲಾದ್ರೂ ಒಳ್ಳೆ ಟಿಫನ್ ಸಾಂಬಾರು ರೈಸ್ ಮಾಡ್ಕೊಂಡು ತಿನ್ಕೊಂಡು ಆರಾಮಾಗಿ ಹೋಗೋಣ. ಇಲ್ಲಿಂದ ಅಮರಾವತಿ ಇನ್ನೊಂದು 450 ಕಿಲೋಮೀಟರ್ ಏನೋ ಇದೆ. ಎಕ್ಸ್ಪ್ರೆಸ್ ವೇಲೆ 400 ಕಿಲೋಮೀಟರ್ ಹೋಗ್ಬೇಕು. ಬನ್ನಿ ನೋಡೋಣ. ಈ ಟೋಲ್ ಗೇಟು ಲಾಸ್ಟ್ ಟೈಮ್ ಎಲ್ಲ ಬಂದಿದ್ದೀನಿ, ಸ್ವಲ್ಪ ಬಂದಿದ್ದೀನಿ, ಇಷ್ಟು ಲಾಂಗ್ ಡ್ರೈವ್ ಬಂದಿಲ್ಲ. ಬನ್ನಿ ಹೊರಡೋಣ. ನಮ್ಮ ಕೇಶವಣ್ಣ ಅಂತ ಫೋನ್ ಮಾಡಿ ಎಲ್ಲಾದ್ರೂ ಹಾಕೋಣ, ಅಡುಗೆ ಮಾಡೋಣ ಅಂತಿದ್ದಾರೆ. ಈ ಹೈವೇಯಲ್ಲಿ ಸರ್ವಿಸ್ ರೋಡ್ ಅವರೇ ಕೊಟ್ಟಿದ್ದಾರೆ. ರೆಸ್ಟ್ ಮಾಡೋಕೆ ಅಂತ ಪೆಟ್ರೋಲ್ ಪಂಪು, ರೆಸ್ಟ್ ರೂಮ್ಸ್ ಎಲ್ಲ ಇರುತ್ತೆ. ಅಂತದ್ರಲ್ಲಿ ನಿಲ್ಲಿಸ್ಬೇಕು. ಯಾಕೆಂದ್ರೆ ರೋಡ್ ಸೈಡಲ್ಲಿ ನಿಲ್ಸಾಗಿಲ್ಲ, ರೂಲ್ಸ್ ಆಗಿದೆ. ಬನ್ನಿ ಎಲ್ಲಾದ್ರೂ ಈಗ ಸರ್ವಿಸ್ ರೋಡ್ ಇದ್ರೆ ಅಲ್ಲೆಲ್ಲ ಹಾಕಿ ಅಡಿಗೆ ಮಾಡ್ಕೊಂಡು ಹೋಗೋಣ ಅಂತೆ. ರೋಡ್ ಮಾತ್ರ ಸೂಪರ್ ಆಗಿದೆ ಗುರು, ಎಲ್ಲ ಕಾಂಕ್ರೀಟ್ ರೋಡ್ ಗುರು. ಎಲ್ಲ ಅಡಿಗೆಗೆಲ್ಲ ರೆಡಿ ಮಾಡ್ಕೊಂತ ಇದೀವಿ. ಸಾಂಬಾರ್ಗೆ, ರೈಸ್ಗಂತೂ ಇಟ್ಟಿದ್ದೀವಿ. ನಮ್ಮ ಹುಡುಗ ಮೊಬೈಲ್ ತಗೊಂಡು ವಿಡಿಯೋ ಮಾಡ್ತಿದ್ದಾನೆ. ನಾವೆಲ್ಲ ತರಕಾರಿ ಎಲ್ಲ ಕಟ್ ಮಾಡ್ಕೊಂತಿದ್ದೀವಿ. ಇದೇನು ಗೊತ್ತಾ, ಸಾಂಬಾರ್ ಅಂದ್ರೆ ಮೊಳಕೆ ಬರುತ್ತಲ್ಲ, ಮೊಳಕೆ ಸಾಂಬಾರು. ಮೊಳಕೆಯಲ್ಲಿ ನಮ್ಮ ಕೇಶವಣ್ಣ ಅವ್ರು ತಗೊಂಬಂದಿದ್ರು. ನೋಡಿ, ಈ ತರ ಸರ್ವಿಸ್ ರೋಡ್ ಇರುತ್ತೆ ಗುರು. ಎಕ್ಸ್ಪ್ರೆಸ್ ವೇ ಅಲ್ಲಿ ಮಾತ್ರ ಈ ತರ ರೋಡಲ್ಲೇ ನಿಲ್ಸ್ಕೊಬೇಕು. ಯಾಕೆ ಅಂದ್ರೆ ರೋಡ್ ಸೈಡಲ್ಲೆಲ್ಲೂ ನಿಲ್ಸಾಗಿಲ್ಲ. ಎಕ್ಸ್ಪ್ರೆಸ್ ವೇ ರೂಲ್ಸೇ ಆ ತರ ಇದೆ. ಎಲ್ಲಾದ್ರೂ ನಿಲ್ಸಿದ್ರೆ ಕೇಸ್ ಬರೀತಾರೆ. ಅದಕ್ಕೆ ಇಲ್ಲಿ ಸರ್ವಿಸ್ ರೋಡ್ ಇತ್ತು. ಸರ್ವಿಸ್ ರೋಡ್ ಅಲ್ಲಿ ಹಾಕೊಂಡು ಅಡುಗೆ ಮಾಡ್ತಿದ್ವಿ. ಆಕ್ಚುಲಿ ಇನ್ನೊಂದು ಗಾಡಿ ಬರುತ್ತೆ ನಮ್ಮ ನಾಗಣ್ಣ ಅವ್ರದ್ದು, ಅದು ಮುಂಬೈಯಿಂದ ಬರ್ತಿದೆ. ಅವ್ರಿಗೂ ಸೇರಿ ಅಡುಗೆ ಮಾಡ್ತಿದ್ದೀವಿ. ಒಟ್ಟಿಗೆ ಎಲ್ಲ ತಿನ್ಕೊಂಡು ಹೋಗೋಣ. ನಮ್ಮ ಕೇಶವಣ್ಣ ಅವ್ರ ಗಾಡಿ. ಸರಿ ಆಯ್ತಾ? ತಿನ್ನಲ್ಲ ಗುರು. ಮೊಳಕೆ ಸಾಂಬಾರ್ ಅಡುಗೆ ಮಾಡೋದು ಗೊತ್ತಾಗ್ಬೋದು ನಿಂಕ? ಸ್ವಲ್ಪ ಕೇಶವಣ್ಣವರು ಮೊಳಕೆ ಸಾಂಬಾರು ಮಾಡ್ತಿದ್ದಾರೆ. ಅಶೋಕಣ್ಣ ಎಲ್ಲ ಇದಾರಲ್ಲಿ, ಹಂಗೆ ಡೈರೆಕ್ಟ್ ಹಾಕ್ಬಿಡುವ. ಡೈರೆಕ್ಟ್ ಹಾಕ್ಬಿಡ್ಬೋದು. ಚಿನ್ನಿ, ಅಶೋಕಣ್ಣ ನೀರು ಚೆಲ್ಬಿಡು. ಅಡುಗೆ ಮಾಡ್ತೀರ ನೀವು? ಇಲ್ಲಂತೂ ರೈಸ್ ಕಿಟ್ಟಿದ್ದೀನಿ. ರೈಸ್ ಆಗಿದೆ ರೈಸು. ಈಗ 3 ಗಾಡಿ ಅವ್ರಿಗೆ, ಅದಕ್ಕೆ ಸ್ವಲ್ಪ ಜಾಸ್ತಿನೇ ಮಾಡ್ತಿದ್ದೀವಿ. 5 ಜನ ಇದ್ದೀವಿ. ಅದರಿಂದ ಎಲ್ಲ ಸಾಂಬಾರು ಇನ್ನೇನು ರೆಡಿ ಆಯಿತು. ತಿನ್ಕೊಂಡಾರ ಅಮ್ಮ ಒಳ್ಳೋಣ. ಮೊಳಕೆ ಸಾಂಬಾರು ನಮ್ಮ ಕೇಶವಣ್ಣವ್ರು ಮೊಳಕೆ ಸಾಂಬಾರು ಮಾಡವ್ರೆ. ಸೂಪರ್ ಆಗೈತೆ. ಏನ ಚೆನ್ನಾಗಿಲ್ಲ? ಇನ್ನು ತಿಂಡಿಲ್ಲ ಅಲ್ದಿನ. ಆ ಗಾಡಿನೂ ಬಂತು ನೋಡಿ. ಅವ್ರು ಅಲ್ಲಿ ಹಾಕಿದ್ದಾರೆ ಗಾಡಿ, ಅಲ್ಲಿ ಹಾಕ್ಬಿಟ್ಟು ಬಂದರು ನೋಡಿ. ನಮ್ದೆಲ್ಲ ಊಟ ಎಲ್ಲ ಮುಗೀತು. ಅವ್ರು 3 ಜನ ಇದ್ದಾರೆ ಗುರು. 2 ಅನ್ಕೊಂಡ್ರೆ 3 ಜನ ಇದ್ದಾರೆ. ರೈಸ್ ಸ್ವಲ್ಪ ಕಡಿಮೆ ಇದೆ, ಅಡ್ಜಸ್ಟ್ ಮಾಡ್ಕೊ ಅಂತ ಹೇಳಿದೀವಿ. ನೋಡಿ ಗುರು, ನಾವು ಹಾಕ್ದಾಗ ಗಾಡಿಗಳು ಯಾವೂ ಇರಲಿಲ್ಲ. ನೋಡಿ ಈಗ ಎಷ್ಟು ಗಾಡಿ ನಿಲ್ಸಿದ್ದಾರೆ. ಸುಮಾರೆಲ್ಲ ಈಗ ಊಟ ಮಾಡ್ಕೊಂಡು ತಿನ್ನೋ ಟೈಮೇ ಅಲ್ಲ, ಎಲ್ಲ ಗಾಡಿನೂ ಸೈಡ್ಗೆ ಹಾಕಿ ಅಡುಗೆ ಮಾಡ್ಕೊಂಡು ತಿನ್ಕೊಂಡು ಹೋಗ್ತಾರೆ. ಎಕ್ಸ್ಪ್ರೆಸ್ ಇದೆ. ಇಲ್ಲಿ ಟ್ರಕ್ ಹೋಗ್ತಿದೆಯಲ್ಲ, ಈ ಟ್ರಕ್ಕು ಸೇಮ್ ಕಾರ್ ಓಡಿಸ್ದಾಗೆ ಇರುತ್ತೆ. ಕಾರ್ಗಿಂತ ಈಸಿ ಇರುತ್ತೆ ಅನ್ಕೊಳ್ಳಿ. ವೋಲ್ವೋ ಕಂಪ್ನಿದು ಇದು. ಏನ್ ಹೊಡಿತಾರೆ ಅಂದ್ರೆ ಟೈಮಿಂಗ್ ಗಾಡಿಗಳಿವೆಲ್ಲ ಪಕ್ಕ ಟೈಮಿಂಗ್ ಕೊಡ್ಬೇಕು ಅವರು. ಸರಿಯಾಗಿ ಹೊಡಿತಾರೆ ಗಾಡಿ ಮಾತ್ರ. ನೋಡಿ ಗಾಡಿ ನೋಡಿ ಸೈಕ್ ಆಗಿದೆ. ಇದು ವೋಲ್ವೋ ನೋಡಿ. AC ಗ್ಲಾಸ್ ಹಾಕೊಂಡು, AC ಹಾಕೊಂಡು ಅಣ್ಣ ಆರಾಮಾಗಿ ಬರ್ತಿದ್ದಾನೆ. ಗಾಡಿ ಅಂತೂ ಒಳ್ಳೆ ಲುಕ್ ಆಗ್ಬಿಟ್ಟ.
ವೋಲ್ವಾ ಕಂಪ್ನಿಯಲ್ಲಿ ಚಿಕ್ಕ ಗಾಡಿಗಳು ಬಿಡಲಿಲ್ಲ, ಟ್ರಕ್ಗಳು ಮಾತ್ರ ಬಿಟ್ಟಿದ್ದಾನೆ. ಈ ರೋಡಲ್ಲಂತೂ 70ಗೆ ಲಾಕ್ ಮಾಡಿಬಿಟ್ಟಿದ್ದೀನಿ. ಆರಾಮಾಗಿ ಹೋಗ್ತಾ ಇರುತ್ತೆ. 70ರಲ್ಲೇ, 70 ಮೇಲೆ ಅಂತೂ ಹೋಗಲ್ಲ, ಕಡಿಮೆನೂ ಆಗಲ್ಲ, 70ರಲ್ಲೇ ಹೋಗ್ತಾ ಇರುತ್ತೆ. ಹೈವೇ ಅಂತೂ ಇನ್ನೊಂದು 400 ಕಿಲೋಮೀಟರ್ ಇದೆ, ಹೈವೇ ಅಲ್ಲೇ ಹೋಗ್ಬೇಕು. ಆಗ್ಲಿ ಮೈಲೇಜ್ ಯಾವ ತರ ಬರುತ್ತೋ ನೋಡೋಣ. ಗಾಡಿ ಲೋಡ್ಗೆ ಹೋಗ್ಬೇಕಾದ್ರೆ ಫುಲ್ ಟ್ಯಾಂಕ್ ಮಾಡೋಣ. ಈ ರೋಡಲ್ಲಿ ಯಾವ ತರ ಮೈಲೇಜ್ ಬರುತ್ತೆ ಅಂತ ಹೇಳ್ತೀನಿ. ರೈಟ್ ಸೈಡ್ ಟ್ರಾಕ್ ಹೋಗಂಗಿಲ್ಲ ನಾವು, ಗೂಡ್ಸ್ ಗಾಡಿ. ಲಾಸ್ಟ್ ಲೈನು, ಸೆಂಟ್ರಲ್ ಲೈನು ಅಷ್ಟೇ. ಈ ಟೆನಲ್ ಚಿಕ್ಕದು, ಎಲ್ಲ ಒಂದು 200-300 ಮೀಟರ್ ಇರಬಹುದು ಅಷ್ಟೇ ಅನ್ಕೊಂತೀನಿ. ಚಿಕ್ಕದಾಗಿ ಎಷ್ಟು ಸೂಪರ್ ಆಗಿ ಮಾಡಿದ್ದಾರೆ ನೋಡಿ. ತರ ಕಟ್ ಮಾಡಿ ಒಳಗಡೆ ಆ ಕಡೆ ಒಂದು ಸೊರಂಗ ಮಾರ್ಗ. ಚೆನ್ನಾಗಿದೆ, ಒಂಥರ ವ್ಯೂ ಚೆನ್ನಾಗಿದೆ ಇದು. ಸೂಪರ್ ಆಗಿದೆ ಗುರು. ಸೂಪರ್ ವೆಲ್ಕಮ್. ಆರ್ಚ್ ನೋಡಿ ಯಾವ ತರ ಇದೆ. ಅಷ್ಟೇ ಒಂದು 100-200 ಮೀಟರ್ ಇದೆ. ಇಲ್ಲ ಒಂದು 300 ಮೀಟರ್ ಬರುತ್ತೆ ನೋಡಿ. ಏನಿಲ್ಲ, ಎಲ್ಲ ಗಾಡಿಗಳೆಲ್ಲ ಸೈಡ್ಗೆ ಹಾಕಿದ್ದಾರೆ. ಟೀ ಅಂಗಡಿಗಳಿದ್ದಾವೆ, ಟೀ ಕುಡ್ಕೊಂಡು ಹೋಗೋಣ ಬನ್ನಿ. ಆ ಕಡೆ ಇದಾವಲ್ವಾ, ಈ ಸೈಡಲ್ಲಿ ಏನಾದ್ರು ಇದೆಯಾ ಮುಂದೆ ಇದ್ದಾವೆ. ಇಲ್ಲೇನೋ ಇದೆಯಾ ಮುಂದೆ ನೋಡೋಣ ಬನ್ನಿ. ಟೀ ಕುಡಿಯೋಣ. ಮತ್ತೆ ಸಂಜೆ ನಾವು ಎಕ್ಸ್ಪ್ರೆಸ್ ವೇ ಇಳಿಯೋ ತನಕ ಏನೂ ಸಿಗಲ್ಲ. ಅಯ್ಯಪ್ಪ, ಮಿಸ್ ಆಯ್ತು ಗುರು. ರೈಟ್ ಸೈಡಲ್ಲಿ ಒಂದು ಅಂಗಡಿ ಇತ್ತು ಅಷ್ಟೇ, ಲೆಫ್ಟ್ ಸೈಡಲ್ಲಿ ಇರುತ್ತೇನೋ ಒಂದು ಬಂದೇ ಇಲ್ಲ. ಬನ್ನಿ, ಮಾಡೋಕ್ಕಾಗಲ್ಲ. ಇವೇನಾಯ್ತು, ಬೆಳಗ್ಗೆ ಬಂದಿದ್ದಲ್ಲ ಇವೇನಾಯ್ತ. ಇದು ಯಾವುದು ನೋಡಪ್ಪ, ಟೀ ಇಲ್ಲ, ಯಾವ್ದು ಇಲ್ಲ. ಇಲ್ಲಿ ಯಾವ್ದೋ ಒಂದು ಟೀ ಅಂಗಡಿ ಐತೆ, ಕುಡ್ಕೊಂಡ್ ಬಂದ್ಬೇಡ ಬಾ. ಅಣ್ಣ ಮಲ್ಗಡವ್ರ ನಂಗೆ ನಿದ್ದೆ ಎಳಿತಾ ಐತೆ. ಏನ್ ಮಾಡ್ತೀಯ? ಯಾವ್ದಿದೆ ಕ್ಯಾಮ್ರಾ ಕ್ಲಾರಿಟಿ ಎಷ್ಟು ಬೇಕಾರಿಕ ಒಂದ್ ಗಾಡಿ ಆಫ್ ಮಾಡೋ. ಅಲ್ಲ ಐತೆ ಟೀ ಅಂಗಡಿ. 3 ಗಾಡಿನೂ ಟೀ ಕುಡಿಯೋಕೆ ನಿಲ್ಸಿದೀವಿ. ನಾಗಣ್ಣ ಗಾಡಿ ಇದು ಮುಂಬೈಯಿಂದ ಬಂತು, ಆಲಾಪೆಟ್ಟ. ನಾವು ಆಲಾಪೆಟ್ ಕಲಿ ಮಾಡ್ಕೊಂಡು ಬಂದಿದ್ದು, ಇದು ಮುಂಬೈಯಿಂದ ಬಂದಿದ್ದು. ರೇಟು ಮತ್ತೆ ಜರುಗಿದವೆ ಗುರು. ಆಗ್ಲೇ ನೋಡಿ ಎಲ್ಲ ಹಿಂದೆ ಬಂದ್ಬಿಟ್ಟಿತ್ತು, ಮತ್ತೆ ಎಲ್ಲ ರೆಡಿ ಮಾಡಿದ್ದೆ. ಮತ್ತೆ ನೋಡಿ ಒಂದೊಂದು ಬಂದ್ಬಿಟ್ಟಿತ್ತು. ಬೇಡ ಮತ್ತೆ ಎಲ್ಲಂತೂ ಟೀ ಕುಡ್ಕೊಂಡು ಬಂದ್ವಿ. ಇನ್ನೂ ಹೋಗ್ಬೇಕು. ಈ ಹೈವೇದಲ್ಲಿ 250 ಕಿಲೋಮೀಟರ್ ಹೋಗ್ಬೇಕು. 150 ಹೋಗಿ ಲೆಫ್ಟ್ಗೆ ಇಳಿದು ಮತ್ತೆ 100 ಕಿಲೋಮೀಟರ್ ಹೋಗ್ಬೇಕು. ಬನ್ನಿ ಹೋಗೋಣ ಗುರು. ಬೆಳಗ್ಗಿಂದ ಈಗ ಬಂದ್ ಸೈಡ್ ಹೊಡಿತಾ ಇದ್ದಾರೆ 2 ಗಾಡಿನೂ. ಬೆಳಗ್ಗಿಂದ ಮುಂದೆಗೆ ಬರಲಿಲ್ಲ, ಅದಕ್ಕೆ ಯಾವ ವಿಡಿಯೋದಲ್ಲೂ ಗಾಡಿನೇ ಕಾಣಿಸಲ್ಲ ಈಗಲೇ ನೋಡಿ. 4 ಗಾಡಿ ಒಟ್ಟಿಗೆ ಹೋಗ್ತಾ ಇದ್ದೀವಿ. TVS ಗಾಡಿ ಒಂದು ಮುಂದೆ ಹೋಗ್ತಿದೆ, ಅದರಿಂದ ನಾವು ಹೋಗ್ತಾ ಇದ್ವಿ. ಇಲ್ಲ ಅಂದ್ರೆ ಈಗ ನಾನು ಅಮರಾವತಿಯಲ್ಲಿ ಲೋಡ್ ಮಾಡ್ತೀನಿ. ಇವು 2 ಗಾಡಿ ಹೋಗಿ ಭರತಕ್ವಾಡ ಅಂತಿದೆ, 50 ಕಿಲೋಮೀಟರ್, ಅಲ್ಲೂ ಲೋಡ್ ಮಾಡ್ತಾರೆ ಇವೆರಡು. ನಂದು ಅಮರಾವತಿಯಲ್ಲಿ ಆಫೀಸು. ನೋಡೋಣ ಇನ್ನೇನಾಗುತ್ತೆ ಅಲ್ಲಿ ಆಫೀಸ್ ಹತ್ರ ಹೋಗಿ ನೋಡೋಣ. ಬಟ್ ಜೊತೆಯಲ್ಲಂತೂ ಇರಲ್ಲ. ಏನಾದರೂ ಒಂದೇ ದಿನ ಲೋಡ್ ಆದ್ರೆ ಅಂತೂ ಜೊತೆಯಲ್ಲಿ ಹೋಗ್ತೀವಿ, ಇಲ್ಲಾಂದ್ರೆ ಅವ್ರು ಬೇರೆ ಹೋಗ್ತಾರೆ, ನಾನು ಬೇರೆ ಹೋಗ್ತೀನಿ. ಇಲ್ಲ ಆಲ್ಮೋಸ್ಟ್
ನನಗಿಂತ ಅವ್ರದ್ದೊಂದು ದಿನ ಮುಂಚೆ ಆಗ್ಬೋದು, ನೋಡೋಣ ಬನ್ನಿ. ಇವರು ಎಕ್ಸ್ಪ್ರೆಸ್ ವೇ ಎಲ್ಲ ಮುಗೀತು, ಕೆಳಗಡೆ ಇಳಿತಾ ಇದ್ದೀವಿ. ಎಕ್ಸ್ಪ್ರೆಸ್ ಹೈವೇಲಿಂದ ಎಕ್ಸ್ಪ್ರೆಸ್ ಹೈವೇಯಿಂದ ಕೆಳಗಡೆ ಇಳಿತಾ ಇದ್ದೀವಿ. ನೋಡಿ ಯಾವ ತರ ಇದೆ ಸರ್ಕಲ್ ಇದು. ಈಗ ಎಲ್ಲಾದ್ರೂ ನೀರಿರೋ ಜಾಗ ಹುಡುಕಿ ಫಸ್ಟ್ ನೀರು ತಗೊಬೇಕು ಅಡುಗೆ ಮಾಡೋದಕ್ಕೆ. ಆಕ್ಚುಲಿ ಇದು ಟೋಲ್ ದುಡ್ಡು ಎಷ್ಟು ಕಟ್ಟಾಗಿದೆ ಅಂತ ಇನ್ನೂ ಮೆಸೇಜ್ ಬರಲಿಲ್ಲ. ಇಲ್ಲ, 1,200 ಕಟ್ಟಾಗುತ್ತೇನೋ, ಆದ್ರೂ ಮೋಸ ಇಲ್ಲ. ಆರಾಮಾಗಿ ಟ್ರಾಫಿಕ್ ಇಲ್ಲ, ಪೊಲೀಸರ ಬಾಧೆ ಇಲ್ಲ. ಕಟ್ಟಾಯ್ತು ಗುರು. 2,235 ರೂಪಾಯಿ ಕಟ್ಟಾಗಿದೆ ಗುರು ಟೋಲ್ದು. ಯಪ್ಪ, ನಾಗ್ಪುರ್ಗೆ ಹೋದ್ರೆ ಇನ್ನೆಷ್ಟು ಕಟ್ಟಾಗುತ್ತೆ ನೋಡಿ. 300 ಕಿಲೋಮೀಟರ್, 300 ಹೆಚ್ಚು ಕಡಿಮೆ 400 ಕಿಲೋಮೀಟರ್ ಟ್ರಾವೆಲ್ ಮಾಡಿದೀವಿ. 400 ಕಿಲೋಮೀಟರ್ಗೆ ಈ ಎಕ್ಸ್ಪ್ರೆಸ್ ವೇಲಿ 2,235 ರೂಪಾಯಿ ಕಟ್ಟಾಗಿದೆ ಗುರು. ನಾನೆಲ್ಲ 1,200 ಕಟ್ಟಾಗುತ್ತೆ ಅನ್ಕೊಂಡೆ. ಇದು ನೋಡಿದ್ರೆ ಗುರು 2,235 ರೂಪಾಯಿ. ಯಪ್ಪ, ನನಗೆ ಒಂಥರ ಶಾಕಿಂಗ್ ನ್ಯೂಸ್ ಆಗಿದೆ. ಏನು ಗುರು ಇದು ಕತೆ. ಗುರು ಈ ವಾಟರ್ ಕ್ಯಾನ್ ಹತ್ರ ಅವಾಗಿನಿಂದ ತಲೆ ಕೆಡಿಸ್ಕೊತಾ ಇದೀವಿ. ಸ್ಕ್ಯಾನರ್ ಐತೆ, 20 ರೂಪಾಯಿ ಸ್ಕ್ಯಾನ್ ಮಾಡಿದ್ರೆ ನಮ್ ಕ್ಯಾನ್ ಬರುತ್ತೆ. ನಾವು ಆಗ್ಲಿಂದ ಕಾಯಿನ ತಗೊಂಬಂದು ಹಾಕಿ 15 ರೂಪಾಯಿ 2 ಸಲ ಹಾಕಿದ್ರೆ 30 ರೂಪಾಯಿ 4 ಲೀಟರ್ ಬಂದಿದೆ. ಆಮೇಲೆ ಸ್ಕ್ಯಾನ್ ಮಾಡಿದ್ರೆ 20 ರೂಪಾಯಿ ಆಯ್ತು. ಒಳ್ಳೆ ಕತೆ ಆಯ್ತು. ನನ್ ಗಾಡಿ ಆಯ್ತು ನೋಡ, ಮುಂದೆ ಏನಾಗ ಬಿಡಿ ಇರ್ಲಿ. ಮುಂದೆ ಆಯ್ತು ಎತ್ಕೊಂಬಾರ ಆ ಗಾಡಿಗ್ಲಿ. ಆಯ್ತು ಬಾಣ, ಬರ್ತಾ ಇದ್ದ ಬಾಣ. ಸುಮ್ಮನೆ ನಾವು ಅವಾಗಿನಿಂದ ಕಾಯಿನೆಗಳೆಲ್ಲ ವೇಸ್ಟ್ ಮಾಡ್ಕೊಂಡ್ರೆ. ರೈಟ್ ಆಗತ್ತ, ರೈಟ್ ಸೈಡ್ ಆಗ ಬಿಡು ರೈಟ್ ಸೈಡ್ ಆಗತ್ತ. ಅಲ್ಲೇ ಆಯ್ತು ನೋಡಿ 2 ಲೀಟರ್ದು. ಟೆನ್ಷನ್ ಆಯ್ತು ಅಂತ ನಿಂತೋತದಿರೋ. ಹೌದು, ಹೋಯ್ತಲ್ಲ ನೀನು ಬರೋಷ್ಟೊತ್ತಿಗೆ ಲೈ ಇಡ್ಕ 20 ಕ್ಯಾನ್ ಮಾಡ್ಬೇಕಾಗುತ್ತೆ ಫ್ರೆಂಡ್ಸ್. ಇಲ್ಲೇ ನೀರು ವಾಟರ್ ಫಿಲ್ಟರ್ ಇಟ್ರಲ್ಲ, ಅಲ್ಲೇ ಗಾಡಿಗೆ ಸೈಡ್ಗೆ ಹಾಕಿ ಅಲ್ಲೇ ಅಡುಗೆ ಮಾಡ್ಕೊಂಡು ಟೊಮೊಟೊ ಗೊಜ್ಜು ಮಾಡ್ಕೊಂಡು ತಿನ್ಕೊಂಡು ಬಿಟ್ಟಿದ್ದೀವಿ. ಇನ್ನೇನು ಅಮರಾವತಿ ರೀಚು. ಇನ್ನು ಲೋಡಿಂಗ್ ಎಲ್ಲ ಬೆಳಗ್ಗೆ ಏನು ಕತೆ ಅಂತ ನೆಕ್ಸ್ಟ್ ವಿಡಿಯೋದಲ್ಲಿ ಹೇಳ್ತೀನಿ. ಈ ವಿಡಿಯೋ ಲೆಂತಿ ಆಯಿತು. ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಿದ್ದೀನಿ. ಪ್ಲೀಸ್ ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ತೀರಾ ನೋಡ್ತಾ ಇರೋರೆಲ್ಲ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ಹೀಗೆ ಸಪೋರ್ಟ್ ಮಾಡ್ತೀರಿ ಅಂತ ಕೇಳ್ಕೊಂತ ಮುಗಿಸ್ತಿದ್ದೀನಿ. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ. ಎಲ್ಲರಿಗೂ ಬಾಯ್.